ಕೊರೋನಾ ಸ್ಫೋಟದ ಮಧ್ಯೆಯೇ ರಾಜ್ಯ ಬಿಜೆಪಿಯಲ್ಲಿ ಸ್ಫೋಟಗೊಂಡಿರುವ ಭಿನ್ನಮತದ ಕಿಚ್ಚು ಸದ್ಯಕ್ಕೆ ಆರುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಕೆಲವರು ಅಸಮಾಧಾನಕರ ಸಭೆ ನಡೆದಿದೆ ಅಂತ ಒಪ್ಪಿಕೊಂಡ್ರೆ ಮತ್ತೆ ಕೆಲವರು ನಮಗೆ ಆ ವಿಷಯ ಗೊತ್ತಿಲ್ಲ, ನಾವು ಆ ಮೀಟಿಂಗ್ಗೆ ಹೋಗೇ ಇಲ್ಲ ಅಂತಿದ್ದಾರೆ. ಆರಂಭದಲ್ಲಿ ಉತ್ತರ ಕರ್ನಾಟಕ ಭಾಗದ ಶಾಸಕರೇ ಹೆಸರು ಕೇಳಬಂದಿತ್ತು. ಇದೀಗ ದಿಢೀರಂತ ರೆಬಲ್ ಸಭೆಯದ್ದು ಎನ್ನಲಾದ ಫೋಟೋ ಹರಿದಾಡ್ತಿದ್ದು ಮೈಸೂರು ಭಾಗದ ಶಾಸಕರೊಬ್ಬರು ಭಾಗಿಯಾಗಿರೋ ಬಗ್ಗೆ ಸುದ್ದಿಗಳು ಕೊರೋನಾ ಮಧ್ಯೆ ತೇಲಾಡ್ತಾ ಇದೆ. ಮೊನ್ನೆ ಬೆಂಗಳೂರಲ್ಲಿ ರೆಬಲ್ ಶಾಸಕರು ಪ್ರತ್ಯೇಕ ಸಭೆ ನಡೆಸಿದ ಬೆನ್ನಲ್ಲೆ ಮುರುಗೇಶ್ ನಿರಾಣಿ ಮನೆಯಲ್ಲಿ ನಡೆದಿದ್ದ ಸಭೆಯೊಂದರ ಫೋಟೋ ಬಿಡುಗಡೆಯಾಗಿ ತೀವ್ರ ಚರ್ಚೆಗೆ ಗ್ರಾಸವಾಗ್ತಿದೆ. ಇದರಲ್ಲಿ ಉಮೇಶ್ ಕತ್ತಿ, ಮುರುಗೇಶ್ ನಿರಾಣಿ, ರಾಮದಾಸ್ ಇದ್ದಾರೆ. ಆದರೆ ಈ ಸಭೆ ಯಾವಾಗ ನಡೆದಿದೆ ಎಂಬ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ಫೋಟೋ ತಮ್ಮ ಮನೆಯಲ್ಲಿದ್ದಾಗಲೇ ತೆಗೆದಿದ್ದು ಅಂತ ಸ್ವತಃ ಮುರುಗೇಶ್ ನಿರಾಣಿ ಒಪ್ಪಿಕೊಂಡಿದ್ದು. ಆದರೆ ಇದು 2.5 ತಿಂಗಳ ಹಿಂದಿನ ಹಳೆ ಫೋಟೋ ಅಂದಿದ್ದಾರೆ. ಫೋಟೋದಲ್ಲಿ ಕಾಣುವ ಮೂವರು ಸಚಿವ ಸ್ಥಾನದ ಆಕಾಂಕ್ಷಿಗಳು ಅನ್ನೋದು ಮಾತ್ರ 100ಕ್ಕೆ 100 ಸತ್ಯ. ಆದರೆ ಈ ಸಭೆ ಯಾವ ಕಾರಣಕ್ಕೆ ನಡೆದಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಸಿಗಬೇಕಿದೆ. ಬಿಜೆಪಿ ರೆಬಲ್ ಸಭೆಯ ಫೋಟೋ ಸೋರಿಕೆ ಮಾಡಿದ್ಯಾರು? ಒಂದು ಫೋಟೋ, ಆ ಮೂವರು, ಹಿಂದಿದ್ರ 38 ಶಾಸಕರು. ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಶಾಸಕ ಮುರುಗೇಶ್ ನಿರಾಣಿ, ನಾನು ಮೊನ್ನೆ ನಡೆದ ಸಭೆಯಲ್ಲಿ ಭಾಗವಹಿಸಲಿಲ್ಲ, ಇದು 2 ತಿಂಗಳ ಹಿಂದೆ ನಡೆದ ಮಾತುಕತೆ. ಕೊರೋನಾ ಬರೋದಕ್ಕೆ ಮೊದಲು ಈ ಮಾತುಕತೆ ನಡೆದಿದೆ. ನಾವೆಲ್ಲ ಸ್ನೇಹಿತರು, ಹೀಗಾಗಿ ರಾಮದಾಸ್ ಮತ್ತು ಕತ್ತಿಯವರು ನನ್ನ ನಿವಾಸಕ್ಕೆ ಬಂದಿದ್ರು. ಇದು ಯಡಿಯೂರಪ್ಪನವರ ವಿರುದ್ಧದ ಸಭೆಯಲ್ಲ, ಈ ಫೋಟೋ ಹೇಗೆ ಬಂತು ಅಂತ ಗೊತ್ತಿಲ್ಲ, ಯಾರೋ ಬಂದವರು ತೆಗೆದಿರಬಹುದು, ನಾವು ಅಭಿವೃದ್ಧಿ ವಿಚಾರ ಚರ್ಚೆ ಮಾಡಿದ್ದೇವೆ, ಯಡಿಯೂರಪ್ಪನವರನ್ನ ಇಳಿಸೋ ಸಂಬಂಧ ಮಾತುಕತೆ ನಡೆಸಿಲ್ಲ, ಮೊನ್ನೆ ನಡೆದ ಸಭೆಯಲ್ಲಿ ನಾನು ಭಾಗವಹಿಸಿದ್ ಸಾಬೀತಾದ್ರೆ ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ರು. ಸನ್ಮಾನ್ಯ ಶಾಸಕರಾಗಿರುವಂತಹ ರಾಮದಾಸ್ ಅವರು, ಹಿರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಉಮೇಶ್ ಕತ್ತಿ ಅವರು, ನಮ್ಮ ಮನೆಯಲ್ಲಿ 2.5 ತಿಂಗಳ ಹಿಂದೆ ಕೂಡಿರುವಂತದ್ದು ನಿಜ. ಫೋಟೋದಲ್ಲಿ ತೋರಿಸ್ತಿರುವಂತವರು ನಾವೇನೆ, ಅದು ನಮ್ಮನೇನೆ. ಆದ್ರೆ ನಾವತ್ತು ಸೇರಿರುವಂತದ್ದು ಯಾವುದೇ ರಾಜಕಾರಣದ ಅಸಮಾಧಾನದ ಗ್ರೂಪ್ಗಾಗಲಿ ಸನ್ಮಾನ್ಯ ಯಡಿಯೂರಪ್ಪನವರ ವಿರೋಧವಾಗಿ ಸೇರಿ ಚರ್ಚೆ ಮಾಡಿರುವಂತದ್ದಲ್ಲ. ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಫೋಟೋ ಸದ್ದು ಮಾಡ್ತಿದ್ರು, ಆ ಪಟದಲ್ಲಿದ್ದ ರಾಮದಾಸ್ ಮತ್ತು ಉಮೇಶ್ ಕತ್ತಿ ಸ್ಪಷ್ಟನೆ ನೀಡಲು ಮುಂದಾಗದೆ ಮೌನವಾಗಿದ್ದಾರೆ. ಈ ಮಧ್ಯೆ ಸಿಎಂ ನಿವಾಸಕ್ಕೆ ನಿರಾಣಿ ಬಂದು ಮಾತನಾಡಿ ಹೋಗಿದ್ದಾರೆ. ಯಾವುದೇ ಅಸಮಾಧಾನ ಇಲ್ಲ ಅಂತ ಸಿಎಂ ರಾಜಕೀಯ ಕಾರ್ಯದರ್ಶಿ ಶಂಕರ ಪಾಟೀಲ್ ಮುನೇನಕೊಪ್ಪ ತೇಪೆ ಹಚ್ಚೋ ಕೆಲಸ ಮಾಡಿದ್ದಾರೆ. ನಾನೇ ಮಾತಾಡಿದ್ದೀನಿ ಮುರುಗೇಶ್ ನಿರಾಣಿಗೆ, ಸ್ವತಃ ನಾನು ಮಾತಾಡಿದ್ದೀನಿ. ಇನ್ನು ಬಂದು ನನ್ನ ಮನೆಗೆ ಭೇಟಿಯಾಗಿ ಹೋಗಿದ್ದಾರೆ. ಸೊ ಯಾವುದೂ ಗೊಂದಲ, ನಿನ್ನೆ ಮುಖ್ಯಮಂತ್ರಿಗೂ ಕೂಡ ಮನೆಗೆ ಬಂದು ಭೇಟಿಯಾಗಿ ಹೋಗಿದ್ದಾರೆ, ಗೊಂದಲ ಯಾವುದೂ ಇಲ್ಲ ಅದರಲ್ಲಿ. ಅಧಿವೇಶನ ಸಂದರ್ಭದಲ್ಲಿಯೇ ಸಿಎಂ ವಿರುದ್ಧ ಕೆಲ ಪ್ರಭಾವಿ ಶಾಸಕರ ಸಹಿ ಸಂಗ್ರಹಕ್ಕೆ ಮುಂದಾಗಿದ್ರು ಎನ್ನಲಾಗ್ತಿದೆ. ಕೊರೋನಾ ಆತಂಕ ಹೆಚ್ಚಾದ ಹಿನ್ನೆಲೆಯಲ್ಲಿ ಈ ಎಲ್ಲ ಬೆಳವಣಿಗೆಗಳಿಗೆ ಬ್ರೇಕ್ ಬಿದ್ದಿತ್ತು. ಅತೃಪ್ತ ಕಮಲ ನಾಯಕರ ಬಣದಲ್ಲಿ ಬರೋಬ್ಬರಿ 38 ಶಾಸಕರಿದ್ದಾರಂತೆ. ಉಮೇಶ್ ಕತ್ತಿ, ಬಸನಗೌಡ ಪಾಟೀಲ್ ಅಸಮಾಧಾನಿತರನ್ನ ಸೇರಿಸೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಅಂತಾನು ಹೇಳಲಾಗಿದೆ. ಇದೇ ರೀತಿಯ ಸಭೆಯದ್ದೇ ಈ ಫೋಟೋ ಎನ್ನಲಾಗಿದ್ದು, ಇದರ ಬಗ್ಗೆ ಉಮೇಶ್ ಕತ್ತಿ ಮತ್ತು ರಾಮದಾಸ್ ಏನ್ ಹೇಳ್ತಾರೆ ಅಂತ ಕಾದು ನೋಡಬೇಕಿದೆ.